हेलो फ्रेंड्स, टेक्स्टर कन्नड चैनल के स्वागत। इवती कर्नाटक स्टेट पोलिस अथवा कर्नाटक राज्य पोलिस इलाखेली इन सिविल पोलिस कांस्टेबल हूद खाली अदे अधिसूचन हर वु सवि मुनूर मूवु टोटल हूदू नॉन एच के मात्र एच के दौर के सप्रेट आगे इन नोटिफिकेशन बढ़ता है। इवे नॉन एच के नोटिफिकेशन रिलीज नन के इवे नॉन एच के मात्र एच के सिक्रे अद्वू सह नानू इनक्लूडी वु हद्नूर टोटल हूद इवग नॉन एच के बंदू सवि वनूर मूवु टोटल हूद पोलिस कांस्टेबल सिविल इवगेन सी पी सी अंत करती हद्नूर खाली अद्वन इवग अर्जी सलीके प्रारंभ के वो अधिसूचन इतने संबंधी संपूर्ण डीटेल तेजकोता होती है। वीडियो नोड़ी मतलब चाहे सब्सक्राइब कूड़े सब्सक्राइब पर बेल आइकन कूड़ा क्लिक मोबाइल इतना नहीं के एस पी ऑफिशियल वेबसाइट आद के एस पी डॉट कर्नाटक डॉट गोवन डॉट इन मूलक नहीं अर्जी सेलिसकोलब इन निम्बू शुल्क बंदू अर्जी सल्के शुल्क बंदू ऐन जी एम टू ए टू बी थ्री बी थ्री ए थ्री बी के सीरद अभ्यर्थी 400 रूपये अप्लिकेशन फी इतर एस सी एस टी वर्ग वे सीरद अभ्यर्थी 200 रूपये अप्लिकेशन फीय निगदीपड़े नहीं अंचे कचेरी ऑनलाइन मूलक सह नहीं पे मोबाइल अथवा बैंक मूलक सह नहीं पे मोबाइल नहीं ऑनलाइन अर्जी सल्ती अरे इपत् हूँ 2022 प्रारंभ होते अरे तिंगू इपत् हूँ 2022 अप्लिकेशन स्टार्ट आगते इतने यहाँ रीति अर्जी सलो वीडियो माती नानू आगे सह नहीं कायता रही इपत्न तारीख निम्हे वीडियो बरत इपत् हन 2022 निम्हे को दिनांक इतने अर्जी हाकोदे आलमोस्ट वन तिंग टाइमिंग अर्जी सलिसकोबूद पेमेंट मोदे को दिनांक निम्हे 3/11/2022 पेमेंट मोदे को दिनांकर नोड़बूल यारे हूदान निगदीपड़ी को हूद वर्गीकरण यह रीति पुरुष अभ्यर्थी सिविल 683 हूदे नॉन एच के अदे महिला अभ्यर्थी 229 तृतीय लिंगदे अरे पुरुष तृतीय लिंगदे 22 महिला तृतीय लिंगदे 10 हूद निगदीपड़ा इन नेक्स्ट सेवानिवृत्त पोलिस कांस्टेबल इवे आलरे पोलिस इलाखेल सेवानी अरे और 134 हूद निगदीपड़े इन महिला अदर 57 अद सेवानिवृत्त पोलिस कांस्टेबल तृतीय लिंग निम्हे हूद निगदीपड़ी 1134 टोटल हूद वर्गीकरण मंधु इन नॉन एच के मात्र हेच के इन मुंह बीड़ता हर कल्याण कर्नाटक ऐन करी अद्वन मुदे बीड़ता इवग नन के सिंधु इतम्र इन वयोमितियान नोड़ा कनिष्ठ वयोमिति बंदू निम्दू 19 वर्ष निम्हे आगे कनिष्ठ निम्दे मिनिमम निम्दू 19 वर्ष तुम्बी इन नेक्स्ट वो वयोमितियान नोड़ा वयोमिति सड़ी सतन अरे इन सड़ी अंत गृह सचिव हेल्ता यह वो नोटिफिकेशन सह अद्वन सड़ी के अंदर एज रिलाक्षन को सामान्य अभ्यर्थी 25 वर्ष कोने वर्ष आगे अर्जी सलिसोदे एस सी एस टी हिंदु अथवा 2A 2B 3A 3B के सीरद अभ्यर्थी 27 वर्ष निगदीपड़े अदे अरण्य प्रदेश में वासी बुड़कु प्रदेश 30 वर्ष निम्हे कोने वर्ष आगे अर्जी सलिसोदे इन नेक्स्ट इतर वो विद्यार्थियों नोड़ा पी यू सियान मुसे साकु अर्जी हाकड़ो 12th क्लास अथवा पी यू सियान मुसे साकु अर्जी सलिसकोबूद अथवा अदे वो इक्विवेलेंट बंदू ई टी आई मत डिप्लोमा सह आगते अद्वान मुगसद सह नहीं अर्जी हाकबूद इन नेक्स्ट स्नितर वेतन श्रेणी नोड़ा 23,500 47,650 तन वेतन श्रेणी काल के तकते निम्हे पिंचणी सौलभ्य सह इन नेक्स्ट इतना सेलेक्शन प्रोसेस नोड़ा फर्स्ट इतने लिखित परीक्ष राइट हैंड एग्जामिनेशन मल्टिपल चॉइस एम सी क्यू अदाद नंतर निम्हे वो इ टी पी एच टी नडस्तर अरे फिसकल नडस्तर फिसकल मेडिकल डॉक्यूमेंट वेरिफिकेशन डॉक्यूमेंट वेरिफिकेशन पास निम्हे जॉब सिखे इवेन डीटेल नोड़ता हमको ओके स्न अर्जी सलिसमें लिखित परीक्ष के निम्हे करीतर लिखित परीक्ष रईट हैंड एग्जामिनेशन ऐन नोड़ा अरे मल्टिपल चॉइस क्वेश्चन 100 मार्क्स ऑब्जेक्टिव टाइप अरे मल्टिपल चॉइस 100 अंक निगदीपड़ा अदरली 100 अंक आंसर ओके इवग नोड़ता हमको ईने सिलेबस अंत सामान्य विज्ञान इतने विज्ञान इतने भूगोल इतिहास इतने भारत संविधान इतने भारत स्वातंत्र संग्राम मानसिक सामर्थ्य नीति शिक्षण बैंक वो क्वेश्चन केत हर इे यी वो ओदून सिलेबस इनगंडीर अद्लू वीडियो में अद्वान डिस्क्रिप्शन को अद्वे हमें क्ली नोड़कोबूद वीडियो आदमे बेदा नहीं नोड़कोबूद नेक्स्ट लेस सह 0.25 लेस अरे वो अंक तपे पड़ी अंक 0.25 नेगेटिव अरे माइनसन माता हर नाकु क्वेश्चन तपे निम्दू पड़ी वो अंक
ಲೆಸ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು ನೀವು ಎಕ್ಸಾಮ್ ಏನಾದರೂ ಪಾಸ್ ಆದರೆ, ಅಂದರೆ ನೀವು ಕಟ್ ಆಫನ್ನು ಕ್ಲಿಯರ್ ಮಾಡಿದ್ರೆ, ಅಂದರೆ ನಿಮಗೆ ಇ ಟಿ ಪಿ ಎಸ್ ಟಿಗೆ ಕರೀತಾರೆ. ಇ ಟಿ ಪಿ ಎಸ್ ಟಿ ಅಂದರೆ ಫಿಸಿಕಲ್ಗೆ ಕರೀತಾರೆ. 1:5 ಅನುಪಾತ ಅಂದರೆ ಒಂದು ಹುದ್ದೆಗೆ 5 ಜನರಂತೆ ನಿಮಗೆ ಫಿಸಿಕಲ್ಗೆ ಕರೆಯುವಂಥದ್ದು. ಫಿಸಿಕಲ್ ಕಾಲ್ ಲೆಟರು ನಿಮ್ಮ ಒಂದು ಅಧಿಕೃತ ವೆಬ್ಸೈಟ್ ಮತ್ತು ನಿಮ್ಮ ಒಂದು ಲಾಗಿನ್ ಐಡಿಯಲ್ಲಿ ನಿಮಗೆ ಕೊಟ್ಟಿರ್ತಾರೆ ಅವರು. ಅದನ್ನ ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ನೀವೇನಾದರೂ ಎಕ್ಸಾಮ್ ಪಾಸ್ ಆಗಿದ್ದರೆ. ನೆಕ್ಸ್ಟ್ ಫಿಸಿಕಲ್ ಅಂದರೆ ದೇಹದಾಢ್ಯತೆ ಪರೀಕ್ಷೆ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಕರಿತೀವಿ. ಇದು ಏನು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ, ಎಲ್ಲ ಸಾಮಾನ್ಯ ಪುರುಷ ಅಭ್ಯರ್ಥಿ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 168 ಸೆಂಟಿಮೀಟರ್ ಹೈಟ್ ಇರಬೇಕಾಗುತ್ತೆ. ಇದೇ ಸೂತ್ರಾಳತೆ ಬಂದುಬಿಟ್ಟು 86 ಸೆಂಟಿಮೀಟರ್ ನಿಮ್ಮದು ಪೂರ್ತಿ ವಿಸ್ತರಿಸಿದಾಗಬೇಕು. ಅಂದರೆ 81 ನಿಮ್ಮದು ನಾರ್ಮಲ್ ಇರಬೇಕು, 5 ಸೆಂಟಿಮೀಟರ್ ಎಕ್ಸ್ಟೆಂಡ್ ಆಗಬೇಕಾಗಿರುತ್ತೆ. ನೆಕ್ಸ್ಟು ಮಹಿಳಾ ಅಭ್ಯರ್ಥಿಗಳಿಗೆ 157 ಸೆಂಟಿಮೀಟರ್ ಹೈಟನ್ನು ಇಟ್ಟಿರ್ತಾರೆ. ಕನಿಷ್ಠ ತೂಕ ಬಂದುಬಿಟ್ಟು 45 ಕೆಜಿಯನ್ನು ತೂಕ ಇಟ್ಟಿರ್ತಾರೆ. ಅದೇ ಕರ್ನಾಟಕ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿರುವ ಬುಡಕಟ್ಟು ಪುರುಷ ಅಭ್ಯರ್ಥಿಗೆ 155 ಸೆಂಟಿಮೀಟರ್ ಹೈಟು, ಇದೇ ಸೂತ್ರ ಐತೆ 75 ಸೆಂಟಿಮೀಟರ್ ಇರುತ್ತೆ. ಕನಿಷ್ಠ ವಿಸ್ತರಿಸಿದಾಗ 5 ಸೆಂಟಿಮೀಟರ್ ಎಕ್ಸ್ಟೆಂಡ್ ಆಗಬೇಕು ಅವ್ರದ್ದು ಸಹ. ಇನ್ನು ಅರಣ್ಯ ಪ್ರದೇಶದಲ್ಲಿ ವಾಸಿಸುವ ಮಹಿಳಾ ಅಭ್ಯರ್ಥಿಗಳು ಸಹ ಅದೇ ರೀತಿ ಇರುತ್ತೆ, 150 ಸೆಂಟಿಮೀಟರ್ ಹೈಟ್ ಇರುತ್ತೆ. ಇದನ್ನು ನೀವು ಅಂದರೆ ಸ್ಟ್ಯಾಂಡರ್ಡ್ ಟೆಸ್ಟನ್ನು ಪಾಸ್ ಆದಮೇಲೆ ನಿಮಗೆ ಎಂಡ್ಯೂರೆನ್ಸ್ಗೆ ಕರೀತಾರೆ. ಅಂದರೆ ಅಗತ್ಯ ಎಂಡ್ಯೂರೆನ್ಸ್ ಸಹ ಇರುತ್ತೆ. ಎಂಡ್ಯೂರೆನ್ಸ್ ಏನಿರುತ್ತೆ ಅಂತ ನೋಡೋದಾದರೆ, ಇದನ್ನು ಸಹಿಷ್ಣುತೆ ಪರೀಕ್ಷೆ ಅಂತ ನಾವು ಕರಿತೀವಿ. ಎಲ್ಲ ಸಾಮಾನ್ಯ ಪುರುಷ ಅಭ್ಯರ್ಥಿಗಳಿಗೆ 1600 ಮೀಟರ್ ಓಟ ಇರುತ್ತೆ, ಅಂದರೆ ರನ್ನಿಂಗ್ ಇರುತ್ತೆ. ಇದನ್ನ ನೀವು 6:30 ಸೆಕೆಂಡ್ಗಳಲ್ಲಿ ಕ್ಲಿಯರ್ ಮಾಡ್ಕೋಬೇಕು. ಎತ್ತರ ಜಿಗಿತ ಅಥವಾ ಉದ್ದ ಜಿಗಿತ ಎರಡರಲ್ಲಿ ಒಂದನ್ನು ನೀವು ಕ್ಲಿಯರ್ ಮಾಡ್ಕೋಬೇಕು. ಎತ್ತರ ಜಿಗಿತ ಬಂದುಬಿಟ್ಟು 1.20 ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ನೀವು ಜಿಗಿಬೇಕು. ಅದೇ ಉದ್ದ ಜಿಗಿತ ಬಂದುಬಿಟ್ಟು 3.80 ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ನೀವು ಜಿಗಬೇಕಾಗುತ್ತೆ. ನಿಮಗೆ 3 ಅವಕಾಶಗಳನ್ನು ಕೊಡ್ತಾ ಹೋಗ್ತಾರೆ, 3 ಅವಕಾಶಗಳಲ್ಲಿ ನೀವು ಇದನ್ನ ಕ್ಲಿಯರ್ ಮಾಡ್ಕೋಬೇಕು. ನೆಕ್ಸ್ಟು ಗುಂಡು ಎಸೆತ 7.26 ಕೆಜಿದು ಒಂದು ಗುಂಡು ಇರುತ್ತೆ. ಅದನ್ನ ನೀವು 5.60 ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ಎಸಿಬೇಕಾಗಿರುತ್ತೆ. ಇದನ್ನು ಸಹ 3 ಅವಕಾಶಗಳನ್ನು ಕೊಟ್ಟಿರ್ತಾರೆ. ನೆಕ್ಸ್ಟು ಸಾಮಾನ್ಯ ಮಹಿಳಾ ಅಭ್ಯರ್ಥಿಗಳಿಗೆ ಹಾಗೂ ಎಲ್ಲ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ನೋಡಿದರೆ 400 ಮೀಟರ್ ಓಟ ಇರುತ್ತೆ, 2 ನಿಮಿಷ ಮೀರದಂತೆ ನೀವು ಓಡಬೇಕು. ಎತ್ತರ ಜಿಗಿತ ಬಂದುಬಿಟ್ಟು 0.90 ಮೀಟರ್ ಕಡಿಮೆ ಇಲ್ಲದಂತೆ ಇರುತ್ತೆ, ಅದನ್ನು ಜಿಗಿಬೇಕು. ಉದ್ದ ಜಿಗಿತ 2.50 ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ನೀವು ಜಿಗಬೇಕಾಗುತ್ತೆ. ಇದಕ್ಕೂ ಸಹ 3 ಅವಕಾಶಗಳನ್ನು ಕೊಟ್ಟಿರ್ತಾರೆ, ಎರಡರಲ್ಲೂ ಒಂದನ್ನು ನೀವು ಕ್ಲಿಯರ್ ಮಾಡ್ಕೋಬೇಕು. ಗುಂಡು ಎಸೆತ ಬಂದುಬಿಟ್ಟು 4 ಕೆಜಿದಿರುತ್ತೆ, 3.75 ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ನೀವು ಜಿಗಬೇಕು. ಇದಕ್ಕೂ ಸಹ 3 ಅವಕಾಶಗಳನ್ನು ಕೊಟ್ಟಿರ್ತಾರೆ. ಓಕೆ ಸ್ನೇಹಿತರೆ, ನೀವು ಏನಾದರೂ ಒಂದು ಫಿಸಿಕಲನ್ನು ಪಾಸ್ ಆದರೆ ನಿಮಗೆ ಡೈರೆಕ್ಟಾಗಿ ಒಂದು 1:1ನಲ್ಲಿ ಮೆಡಿಕಲ್ಗೆ ಕರೀತಾರೆ. ಅಂದರೆ ಏನು, ನೀವು ಫಿಸಿಕಲಲ್ಲಿ 1:5 ಅನುಪಾತದಲ್ಲಿ ನೀವು ಹೋಗಿರ್ತೀರಿ, ಅದೇ ನೀವು ಮೆಡಿಕಲ್ಗೆ ಕರೆಯುವಾಗ ನಿಮಗೆ 1:1 ಅಂದರೆ ಒಂದು ಹುದ್ದೆಗೆ 1 ಜನರಂತೆ ಮೆಡಿಕಲ್ಗೆ ಕರೆಯುವಂಥದ್ದು. ಇಲ್ಲಿ ಆಲ್ಮೋಸ್ಟ್ ನೀವು ಸೆಲೆಕ್ಟ್ ಆದಾಗೆ ಇಲ್ಲಿ ಅಷ್ಟೊಂದು ಜನ ಫೇಲ್ ಆಗೋದಿಲ್ಲ ಜಾಸ್ತಿ. ಯಾರೆಲ್ಲ ಫೇಲ್ ಆಗ್ಬೋದು ಅಂದರೆ ದೃಷ್ಟಿ ಮತ್ತು ಕಿವಿ ಮತ್ತು ಇನ್ನಿತರ ಒಂದು ಕಾಲಿನ ಸಮಸ್ಯೆಗಳಿದ್ದರೆ ನೀವು ಖಂಡಿತ ಫೇಲ್ ಆಗ್ತೀರಾ. ಅದೇ ನಿಮ್ದು ಏನು ಒಂದು ಮೆಡಿಕಲ್ ಇಶ್ಯೂಸ್ ಇಲ್ಲ ಅಂದರೆ ನೀವು ಖಂಡಿತ ಇಲ್ಲಿ ಪಾಸ್ ಆಗ್ತೀರಾ. ನೀವು ಆಲ್ಮೋಸ್ಟು ಜಾಬಲ್ಲಿ ಇದ್ದ ಹಾಗೆ ಇಲ್ಲಿ ಮೆಡಿಕಲ್ಗೆ ಬಂದರೆ 1:1ನಲ್ಲೇ ನಿಮಗೆ ಕರೀತಾರೆ. ಓಕೆ ಸ್ನೇಹಿತರೆ, ಈ ಒಂದು ಮೆಡಿಕಲಲ್ಲಿ ಏನಿರುತ್ತೆ ಅಂತ ನೋಡೋದಾದರೆ ದೃಷ್ಟಿಯನ್ನು ಚೆಕ್ ಮಾಡ್ತಾರೆ. ನಿಮ್ಮ ಒಂದು ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿ ಯಾವ ರೀತಿ ಇರಬೇಕು, ನಿಮ್ಮ ಒಂದು ಸೈಟ್ಸ್ ಯಾವ ರೀತಿ ಇರಬೇಕು, ಅದನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನೇ ಡೀಟೇಲಾಗಿ ನೋಡ್ಕೋಬೋದು. ನೆಕ್ಸ್ಟು ಶ್ರವಣ ಶಕ್ತಿ ಅಂತ, ಅಂದರೆ ನಿಮ್ಮ ಒಂದು ಕಿವಿಯನ್ನು ಟೆಸ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಇಲ್ಲಿ ಒಂದಷ್ಟು ಅರ್ಹತೆಗಳನ್ನು ಕೊಟ್ಟಿದ್ದಾರೆ, ಅಂದರೆ ಅನರ್ಹತೆಗಳನ್ನು ಕೊಟ್ಟಿದ್ದಾರೆ. ಅಪಧಮನಿ ಊತ ಅನರ್ಹತೆ ಅಂತ ಕೊಟ್ಟಿದ್ದಾರೆ. ಮಾತಿನಲ್ಲಿ ಅಡಚಣೆ ಇರಬಾರ್ದು ಅಂತ ಹೇಳಿದ್ದಾರೆ. ಯದಕ್ಷಕರಗಳನ್ನು ನಾವು ಪರೀಕ್ಷೆಗೆ ತಗೊಳ್ತೀವಿ ಅಂತ ಇಲ್ಲಿ ಹೇಳಿರುವಂಥದ್ದು. ನೆಕ್ಸ್ಟು ಯಾವುದೇ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥ ತೊಂದರೆಗಳಿದ್ದಾವೆ ಅವನು ಸಹ ನಾವು ಒಂದು ಫೇಲ್ ಮಾಡ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. ಅವರ ಸ್ನೇಹಿತರೆ, ನೀವು ಮೆಡಿಕಲಲ್ಲಿ ಪಾಸ್ ಆದರೆ ನಿಮಗೆ ಡಾಕ್ಯುಮೆಂಟ್ ಎರಪ್ಷನ್ ಇರುತ್ತೆ. ಅವತ್ತೆ ಡಾಕ್ಯುಮೆಂಟ್ ಎರಪ್ಷನ್ ಎಲ್ಲ ಆದರೆ ನಿಮಗೆ ಫೈನಲ್ ಆಗಿ ಒಂದು ಕಟ್ ಆಫ್ ಲಿಸ್ಟನ್ನು ಬಿಡಿದರೆ, ಆ ಕಟ್ ಆಫಲ್ಲಿ ನಿಮ್ಮದು ಒಂದು ಹೆಸರಿದ್ದರೆ ಸಾಕು, ನಿಮಗೆ ಜಾಬ್ ಸಿಕ್ಕಾಗೆ. ಆಮೇಲೆ ನಿಮಗೆ 9 ತಿಂಗಳು ಟ್ರೈನಿಂಗ್ ಇರುತ್ತೆ, ಆ ಟ್ರೈನಿಂಗ್ನ ಮುಗಿಸಿ ನೀವು ಕಾನ್ಸ್ಟೇಬಲ್ ಸಹ ಆಗ್ಬೋದು. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಏನು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದ ಸಂಪೂರ್ಣ ಡೀಟೇಲ್ ಈ ಒಂದು ವಿಡಿಯೋದನ್ನು ನಿಮಗೆ ಕವರ್ ಮಾಡಿಕೊಟ್ಟಿದ್ದೀನಿ. ಇದಕ್ಕೆ ಯಾವ ರೀತಿ ಅರ್ಜಿ ಸಲ್ಲಿಸೋದು ಅನ್ನೋದು ವಿಡಿಯೋ ಸಹ ಬರುತ್ತೆ 20ನೇ ತಾರೀಕು. ಆ ವಿಡಿಯೋಗಾಗಿ ಸಹ ನೀವು ಕಾಯ್ತಾರೆ. ಇದೇ ರೀತಿ ಒಂದು ಜಾಬ್ ಅಪ್ಡೇಟು ಮತ್ತು ಈ ಒಂದು KSP ಬಗ್ಗೆ ಏನೇ ಅಪ್ಡೇಟ್ ಬಂದರೂ ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆದ್ರಿಂದ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ, ನೀವು ಡೈರೆಕ್ಟಾಗಿ ವಿಡಿಯೋನ ನೋಡ್ಕೋಬೋದು. ಸ್ನೇಹಿತರ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ, ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಅಂತ ಇರ್ತಾವೆ. ವಿಡಿಯೋ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.